ಅವರು ಕೆಲವರು ಕೋಟಿ ಅಂತ ರೂಪಾಯಿ ಖರ್ಚಾಗುತ್ತೆ. ಇಲ್ಲ, ದರ್ಶನ್ ಒಬ್ಬರು ನಾರಾಯಣ ಒಬ್ಬರು ಕರೆಸಿದ್ದ, ಅವ್ರು ಯಾವಾಗ ಅಡ್ವಾನ್ಸ್ ಏನೋ ಕೊಟ್ಟಿದ್ರು ಅಂತ ಕಾಣುತ್ತೆ. ನಿರ್ಮಾಪಕರು ಬಂದು ಕತೆ ಹೇಗೆ ಕೇಳಿ ಕಾಲಿಗೆ ನಮಸ್ಕಾರ ಹಾಕ್ಬಿಟ್ರು, ನಮ್ಮ ಸಿನಿಮಾ ತೋರಿಸ್ಬಿಟ್ರಿ ಸರ್ ಅಂತ ಶಾರ್ಟ್ ಬೈ ಶಾರ್ಟ್ ಹೇಳಿದೆ ಅವ್ರಿಗೆ. ಆಮೇಲೆ ಅವರು ಅಷ್ಟೊಂದು ದುಡ್ಡಿಲ್ಲ, ಏಕೆಂದ್ರೆ ಲಕ್ಷಾಂತರ ರೂಪಾಯಿನಲ್ಲಿ ಮಾಡುವಂಥ ಸಿನಿಮಾ ಅಲ್ಲ. ಈಗ ಮೊದಲಿಗೆ 50,000 ರೂಪಾಯಿನಲ್ಲಿ ಒಂದು ಅದ್ಭುತವಾದ ಒಂದು ಸೆಟ್ ಗಿಟ್ ಬರ್ತಿತ್ತು. ಈಗ ಒಂದು ಸೆಟ್ ಹಾಕ್ಬೇಕು ಅಂದ್ರೆ 4 ಕೋಟಿ 5 ಕೋಟಿ ರೂಪಾಯಿ ಆಗುತ್ತೆ, ಕೋಟ್ಯಾಂತರ ರೂಪಾಯಿ ಖರ್ಚಾಗುತ್ತೆ. ಅದಕ್ಕೆ ಆಮೇಲೆ ಆ ಇಂಟ್ರೆಸ್ಟ್ ಇರೋ ನಿರ್ಮಾಪಕನು ಬೇಕು. ಪೌರಾಣಿಕ ಕತೆ ಹೇಳಿದ ತಕ್ಷಣ ಅಯ್ಯೋ ಯಾರು ಅಂತ. ಈಗ ನೀವು ವಾಸು ಅವರು, ಈಗ ಅಲ್ಲಿ ಇವರು ಯಾರು ರಮೇಶ್ ರೆಡ್ಡಿ ಅಲ್ಲ, ಅವರು ಪರಿಚಯ ಮಾಡಿಸ್ರಿ. ಇವ್ರ ಹತ್ರ ಅದ್ಭುತವಾದ ಸಬ್ಜೆಕ್ಟ್ ಇದೆ ರಾವಣಂದು, ನೀವು ಮಾಡಿದಂತ ಅವರು ಇಲ್ಲಿ ಕೇಳಿಸ್ಕೊಂಡು ಈ ಕಡೆ ತಿರುಗಿದ್ರು. ಅಂದ್ರೆ ಅದು ಮಾತಾಡೋ ಸಮಯನೂ ಅಲ್ಲ, ಯಾಕಂದ್ರೆ ಅವರಿಗೆ ದುಡ್ಡು ಹಾಕಿ ನಿರ್ಮಾಣ ಮಾಡುವಂತ ನಿರ್ಮಾಪಕನಿಗೆ ಆ ಒಂದು ಪೌರಾಣಿಕ ಅಥವಾ ಜಾನಪದ ಅಥವಾ ಐತಿಹಾಸಿಕ ಇದ್ರ ಬಗ್ಗೆ ಜ್ಞಾನ ಇರಬೇಕು, ಆಸಕ್ತಿ ಇರಬೇಕು. 100,000 ಕೋಟಿ ರೂಪಾಯಿ ಖರ್ಚು ಮಾಡಿ ಆಮೇಲೆ ವಾಪಸ್ ಬರಲಿಲ್ಲ ಅಂತಾನೆ, ಅದು ಯೋಚನೆ ಮಾಡ್ತಾರೆ. ಹೌದು, ಮುಂಚೆ ಬೆಳಗ್ಗೆ ಯಾಕಾಯ್ತದೋ ಸಿವನೆ ಅನಿಸ್ತಿತ್ತು, ಅಡಿಗೆ ಮಾಡಕ್ಕೆ ಕಣ್ಣಲ್ಲಿ ನೀರ್ ಬತ್ತಿತ್ತು, ನೀರೇನು ರಕ್ತನೇ ಬತ್ತಿತ್ತು, ಮಣಗಟ್ಲೆ ಕಟ್ಕಿಗೆ ನಮ್ ಎಣ ಬೀಳ್ತಿತ್ತು. ಹೊಗೆ ಕುಡಿಯೋದು ಕೆಮ್ಮದು ಅನುಭವಿಸಿರೋ ತಾಯಂದ್ರಿಗೆ ಗೊತ್ತು. ಆದ್ರೆ ಈಗ ಅಡಿಗೆ ಮಾಡೋದು ನೀರ್ ಕುಡ್ದಷ್ಟು ಸುಲಭ. ನಮ್ ಬಿಜೆಪಿ ಸರ್ಕಾರದವರು ಫ್ರೀ ಗ್ಯಾಸ್ ಕೊಟ್ಟವ್ರೆ, ಮನೆ ಒಳಗೆ ಹೊಗೆ ಬದ್ಲು ನಗು ತುಂಬವ್ರೆ. ವೋಟ್ ಯಾರಿಗೆ ಅಂದ್ರ ಇನ್ಯಾರಿಗೆ, ಬಿಜೆಪಿಗೆ. ಡಬಲ್ ಇಂಜಿನ್ ಸರ್ಕಾರ ಕರ್ನಾಟಕದ ಅಭಿವೃದ್ಧಿಯ ಸಾಕಾರ, ಬಿಜೆಪಿಗೆ ಭರವಸೆ.